ಓಂ ಶಾಂತಿ. ಸ್ವಲ್ಪ ಸಮಯಕ್ಕೋಸ್ಕರ ಈ ಭೌತಿಕ ಜಗತ್ತಿನ ಎಲ್ಲಾ ವಿಚಾರಗಳಿಂದ ಮನಸ್ಸನ್ನು ದೂರ ಮಾಡಿಕೊಂಡು ಸ್ವಯಂನ್ನು ಪ್ರಕೃತಿಯ ಮಧ್ಯದಲ್ಲಿ ವಿರಾಜಮಾನ ಆಗಿರುವ ಚೇತನ ಶಕ್ತಿ ಆತ್ಮ ಜ್ಯೋತಿ ಎಂದು ಅನುಭವ ಮಾಡಿ ಅಂತರ್ಚಕ್ಷುವಿನಿಂದ ಸ್ವಯಂನ ಸ್ವರೂಪವನ್ನು ನೋಡಿಕೊಳ್ಳಿ. ನಾನು ಆತ್ಮ, ತೀವ್ರ ಪುರುಷಾರ್ಥಿ ಆತ್ಮನಾಗಿದ್ದೇನೆ. ತೀವ್ರ ಪುರುಷಾರ್ಥಿ ಆತ್ಮನಾಗಿರುವ ನಾನು ಬ್ರಹ್ಮ ತಂದೆಯನ್ನೇ ಫಾಲೋ ಮಾಡಿ ಬ್ರಹ್ಮ ತಂದೆಯನ್ನೇ ಅನುಕರಣೆ ಮಾಡಿ ನಂಬರ್ ಒನ್ ಸರ್ವಶ್ರೇಷ್ಠ ಆತ್ಮನಾಗುತ್ತಿದ್ದೇನೆ. ಬ್ರಹ್ಮ ತಂದೆಯನ್ನೇ ಅನುಕರಣೆ ಮಾಡಿ ಆತ್ಮ ಜ್ಯೋತಿಯಾದ ನಾನು ಪರಮಾತ್ಮ ತಂದೆಯ ಸಮಾನ ಸಂಪೂರ್ಣ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೇನೆ. ನಾನು ಆತ್ಮ, ಬ್ರಹ್ಮ ತಂದೆಯ ಸಮಾನ, ಸದಾ ಸ್ವಯಂನ ದೇಹವನ್ನು ಮರೆತು ಅಶರೀರಿ ಆತ್ಮದ ರೂಪದಲ್ಲಿ ಸ್ಥಿತನಾಗಿದ್ದೇನೆ. ಆತ್ಮ ಜ್ಯೋತಿಯಾದ ನಾನು ನನ್ನಲ್ಲಿರುವ ಸರ್ವಶಕ್ತಿಗಳನ್ನು ಸರ್ವ ಗುಣಗಳನ್ನು ಜಾಗೃತ ಮಾಡಿಕೊಂಡು ಬ್ರಹ್ಮ ತಂದೆಯ ಸಮಾನ ಸ್ಥಿತಿಯನ್ನು ಅನುಭವ ಮಾಡುತ್ತಿದ್ದೇನೆ. ಬ್ರಹ್ಮ ತಂದೆ ಸ್ವಯಂನಲ್ಲಿರುವ ಸರ್ವಶಕ್ತಿಯನ್ನು ಜಾಗೃತ ಮಾಡಿಕೊಂಡು ಪರಮಾತ್ಮ ತಂದೆಯ ಸಮಾನ ಸ್ಥಿತಿಯ ಅನುಭವವನ್ನು ಮಾಡುತ್ತಿದ್ದರು. ನಾನು ಆತ್ಮ, ಸ್ವಯಂನಲ್ಲಿರುವ ಶಕ್ತಿಗಳನ್ನು ಜಾಗೃತ ಮಾಡಿಕೊಂಡು ಬ್ರಹ್ಮ ತಂದೆಯ ಸಮಾನ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತಿದ್ದೇನೆ. ಆತ್ಮ ಜ್ಯೋತಿಯಾದ ನಾನು ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಿ ಬ್ರಹ್ಮ ತಂದೆಯ ಸಮಾನ ಆಗುವುದಕ್ಕೋಸ್ಕರ ಈ ಶರೀರದಿಂದ ಭಿನ್ನನಾಗಿ
ಬ್ರಹ್ಮಾ ತಂದೆಯ ಸಮಾನ, ಸೂಕ್ಷ್ಮ ದೇವತಾ ಸ್ವರೂಪವನ್ನು ಧಾರಣೆ ಮಾಡಿಕೊಂಡು ಮೇಲೆ ಹಾರುತ್ತಿದ್ದೇನೆ. ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಸೂಕ್ಷ್ಮ ದೇವತಾ ಸ್ವರೂಪವನ್ನು ಧಾರಣೆ ಮಾಡಿಕೊಂಡು ಸರ್ವ ಬಂಧನಗಳಿಂದ ಮುಕ್ತನಾಗಿ ಮೇಲೆ ಹಾರುತ್ತ ಸೂಕ್ಷ್ಮ ಲೋಕವನ್ನು ತಲುಪಿದ್ದೇನೆ. ನಾನು ಆತ್ಮ, ಸೂಕ್ಷ್ಮ ವತನದಲ್ಲಿ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಬ್ರಹ್ಮ ತಂದೆಯ ಸಾನ್ನಿಧ್ಯದಲ್ಲಿ ಉಪಸ್ಥಿತನಾಗಿದ್ದೇನೆ. ಸೂಕ್ಷ್ಮ ದೇವತೆಯಾದ ನಾನು ಬ್ರಹ್ಮ ತಂದೆಯ ಸಂಪೂರ್ಣ ಸ್ವರೂಪವನ್ನು ನೋಡುತ್ತಿದ್ದೇನೆ. ಪವಿತ್ರತೆಯ ಅಪಾರ ಪ್ರಕಾಶದಿಂದ ಬ್ರಹ್ಮ ತಂದೆ ಹೊಳೆಯುತ್ತಿದ್ದಾರೆ. ಸೂಕ್ಷ್ಮ ದೇವತೆಯಾದ ನಾನು ಬ್ರಹ್ಮ ತಂದೆಯ ಸಮಾನ, ಸಂಪೂರ್ಣ ಪವಿತ್ರನಾಗಿ ಬ್ರಹ್ಮ ತಂದೆಯ ಸಮಾನ ಪವಿತ್ರತೆಯ ಪ್ರಕಾಶದಿಂದ ಹೊಳೆಯುವ ಸೂಕ್ಷ್ಮ ದೇವತೆ ಆಗಬೇಕಾಗಿದೆ. ಬ್ರಹ್ಮ ತಂದೆ ಪರಮಾತ್ಮ ಶಿವತಂದೆಯ ಸಮಾನ ಸಂಪನ್ನ ಆಗಿ ಸಂಪೂರ್ಣ ಆಗಿ ಅವ್ಯಕ್ತ ವತನದ ನಿವಾಸಿಯಾಗಿ ಜಗತ್ತಿನ ಸರ್ವ ಆತ್ಮರ ಸೇವೆಯನ್ನು ಮಾಡುತ್ತಿದ್ದಾರೆ. ಆತ್ಮ ಜ್ಯೋತಿಯಾದ ನಾನು ಬ್ರಹ್ಮ ತಂದೆಯ ಸಮಾನ ಆಗಿ ಬ್ರಹ್ಮ ತಂದೆಯಂತೆ ಅವ್ಯಕ್ತ ವತನದ ನಿವಾಸಿಯಾಗಿ ವಿಶ್ವದ ಸರ್ವ ಆತ್ಮರ ಸೇವೆಯನ್ನು ಮಾಡುವಂತಹ ವಿಶ್ವ ಕಲ್ಯಾಣಕಾರಿ ಆತ್ಮನಾಗಿದ್ದೇನೆ. ಆತ್ಮ ಜ್ಯೋತಿಯಾದ ನಾನು ಬ್ರಹ್ಮ ತಂದೆಯ ಭ್ರುಕುಟಿಯ ಮಧ್ಯದಲ್ಲಿ ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯನ್ನು ನೋಡುತ್ತಿದ್ದೇನೆ. ಪರಮಾತ್ಮ ತಂದೆ ಪರಮ ಪವಿತ್ರ ಆಗಿದ್ದಾರೆ.
ಪವಿತ್ರತೆಯ ಸಾಗರ ಆಗಿದ್ದಾರೆ. ಸೂಕ್ಷ್ಮ ದೇವತೆಯಾದ ನಾನು ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯ ಬಾಹುಗಳಲ್ಲಿ ಸಮಾವೇಶನಾಗಿದ್ದೇನೆ. ಬಾಪ್ ದಾದರವರ ಅಂಗ ಅಂಗದಿಂದ ಅಪಾರ ಪವಿತ್ರತೆಯ ಶಕ್ತಿ ಸೂಕ್ಷ್ಮ ದೇವತೆಯಾದ ನನ್ನಲ್ಲಿ ಸಮಾವೇಶವಾಗುತ್ತಿದೆ. ನಾನು ಆತ್ಮ, ಪರಮಾತ್ಮ ತಂದೆಯಿಂದ ಅನಂತ ಪವಿತ್ರತೆಯ ಶಕ್ತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಬ್ರಹ್ಮ ತಂದೆಯ ಸಮಾನ ಸಂಪೂರ್ಣ ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಪವಿತ್ರತೆಯ ಸೂಕ್ಷ್ಮ ದೇವತೆಯಾಗಿದ್ದೇನೆ. ನನ್ನಲ್ಲಿ ಅದ್ಭುತವಾದಂತಹ ಪವಿತ್ರತೆಯ ಶಕ್ತಿ ಇದೆ. ನಾನು ಪರಮಾತ್ಮ ತಂದೆಯ ಸಮಾನ ಪವಿತ್ರ ಆತ್ಮನಾಗಿದ್ದೇನೆ. ಪವಿತ್ರ ಆತ್ಮನಾಗಿರುವ ನನ್ನಲ್ಲಿ ಸರ್ವ ಗುಣಗಳು, ಸರ್ವ ಶಕ್ತಿಗಳು ಸಮಾವೇಶ ಆಗಿದೆ. ನಾನು ಬ್ರಹ್ಮ ತಂದೆಯ ಸಮಾನ ಸರ್ವ ಗುಣಗಳಿಂದ ಸಂಪನ್ನನಾದ ಗುಣಗಳ ಭಂಡಾರನಾಗಿದ್ದೇನೆ. ಗುಣಗಳ ಸಾಗರನಾದ ಪರಮಾತ್ಮ ತಂದೆ ನನ್ನನ್ನು ಸರ್ವ ಗುಣಗಳಿಂದ ಸಂಪನ್ನನಾದ ಬ್ರಹ್ಮ ತಂದೆಯ ಸಮಾನ ಗುಣಗಳ ಮೂರ್ತಿಯನ್ನಾಗಿ ಮಾಡಿದ್ದಾರೆ. ಗುಣಗಳ ಭಂಡಾರನಾದ ನಾನು ಬ್ರಹ್ಮ ತಂದೆಯ ಸಂಪೂರ್ಣ ಸ್ವರೂಪವನ್ನು ನೋಡುತ್ತಾ ಸಂಪೂರ್ಣ ಸ್ವರೂಪದಲ್ಲಿರುವ ಬ್ರಹ್ಮ ತಂದೆಯಲ್ಲಿರುವ
ಸರ್ವ ಗುಣಗಳನ್ನು ಸ್ವಯಂನಲ್ಲಿ ಜಾಗೃತ ಮಾಡಿಕೊಳ್ಳುತ್ತಿದ್ದೇನೆ. ಬ್ರಹ್ಮ ತಂದೆ, ಶಾಂತಿಯ ದೇವತೆ ಆಗಿದ್ದಾರೆ. ಶಾಂತಿಯ ಶಕ್ತಿಯಿಂದ ಸಂಪನ್ನ ಆಗಿರುವ ಬ್ರಹ್ಮ ತಂದೆ ಮಾಸ್ಟರ್ ಶಾಂತಿಯ ಸಾಗರ ಆಗಿದ್ದಾರೆ. ಬ್ರಹ್ಮ ತಂದೆಯ ನಯನಗಳಲ್ಲಿ ಬ್ರಹ್ಮ ತಂದೆಯ ಚೆಹರೆಯಲ್ಲಿ ಅನಂತ ಶಾಂತಿ ಸಮಾವೇಶ ಆಗಿರುವುದನ್ನು ಸೂಕ್ಷ್ಮ ದೇವತೆಯಾದ ನಾನು ನೋಡುತ್ತಿದ್ದೇನೆ. ಶಾಂತಿಯ ಸಾಗರನಾದ ಪರಮಾತ್ಮ ತಂದೆಯ ನಯನಗಳ ಮೂಲಕ, ಭ್ರುಕುಟಿಯ ಮೂಲಕ ಅನಂತ ಶಾಂತಿಯ ಕಿರಣಗಳ ಮಳೆ ನನ್ನ ಮೇಲೆ ಸುರಿಯುತ್ತಿದೆ. ಸೂಕ್ಷ್ಮ ದೇವತೆಯಾದ ನಾನು ಶಾಂತಿಯ ಸಾಗರನ ಶಾಂತಿಯ ಕಿರಣಗಳಲ್ಲಿ ಸಮಾವೇಶ ಆಗಿ ಶಾಂತಿಯ ಸಾಗರನಲ್ಲಿರುವ ಸಂಪೂರ್ಣ ಶಾಂತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಬ್ರಹ್ಮ ತಂದೆಯ ಸಮಾನ ಮಾಸ್ಟರ್ ಶಾಂತಿಯ ಸಾಗರನಾಗಿದ್ದೇನೆ. ಬ್ರಹ್ಮ ತಂದೆಯ ನಯನದಲ್ಲಿ, ಬ್ರಹ್ಮ ತಂದೆಯ ಚೆಹರೆಯಲ್ಲಿ ಎಷ್ಟು ಅದ್ಭುತವಾದ ಶಾಂತಿ ಇದೆಯೋ ಅಷ್ಟೇ ಶಾಂತಿ ಈಗ ನನ್ನ ನಯನದಲ್ಲಿ, ನನ್ನ ಚೆಹರೆಯಲ್ಲಿ ಕಾಣಿಸುತ್ತಿದೆ. ನಾನು ಬ್ರಹ್ಮ ತಂದೆಯ ಸಮಾನ ಮಾಸ್ಟರ್ ಶಾಂತಿಯ ಸಾಗರನಾಗಿದ್ದೇನೆ. ಬ್ರಹ್ಮ ತಂದೆ ನಿಶ್ಚಿಂತ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದಾರೆ. ಬ್ರಹ್ಮ ತಂದೆಯ ಚೆಹರೆಯಲ್ಲಿ ಸರ್ವ ಚಿಂತೆಗಳಿಂದ ಮುಕ್ತ ಆಗಿರುವ ನಿಶ್ಚಿಂತ ಸ್ಥಿತಿ ನನಗೆ ಕಾಣಿಸುತ್ತಿದೆ. ನಾನೀಗ ಬ್ರಹ್ಮ ತಂದೆಯ ಸಮಾನ ನಿಶ್ಚಿಂತ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಮುಂದೆ
ಬ್ರಹ್ಮ ತಂದೆಯಂತೆ ಸಂಪೂರ್ಣ ಸಮರ್ಪಿತನಾಗುತ್ತಿದ್ದೇನೆ. ಬಾಬಾ, ನಾನು ನನ್ನ ಜೀವನದ ಸರ್ವ ಜವಾಬ್ದಾರಿಯನ್ನು ನಿಮಗೆ ಒಪ್ಪಿಸುತ್ತಿದ್ದೇನೆ. ನನ್ನ ಜೀವನದ ಸರ್ವ ಪ್ರಕಾರದ ಚಿಂತೆಯನ್ನು ಬಾಬಾ ನಾನು ನಿಮ್ಮ ಮುಂದೆ ಸಮರ್ಪಣೆ ಮಾಡುತ್ತಿದ್ದೇನೆ. ಪರಮಾತ್ಮ ತಂದೆ, ನಿಮ್ಮ ಮುಂದೆ ನಾನು ಸಂಪೂರ್ಣ ಸಮರ್ಪಿತ ಆಗಿದ್ದೇನೆ. ಬ್ರಹ್ಮ ತಂದೆಯ ಸಮಾನ ಸರ್ವಂಶ ತ್ಯಾಗಿಯಾಗಿದ್ದೇನೆ. ತನು, ಮನ, ಧನ ಸರ್ವಸ್ವವನ್ನು ನಿಮಗೆ ಸಮರ್ಪಣೆ ಮಾಡಿ ನಾನು ನಿಶ್ಚಿಂತನಾಗಿದ್ದೇನೆ. ನನ್ನ ಜೀವನದ ಪ್ರತಿ ಕ್ಷಣದ ಜವಾಬ್ದಾರಿ ಈಗ ನಿಮ್ಮ ಮೇಲಿದೆ. ನಾನೀಗ ಸಂಪೂರ್ಣ ಜವಾಬ್ದಾರಿಯನ್ನು ಪರಮಾತ್ಮ ತಂದೆಗೆ ಒಪ್ಪಿಸಿ ಸರ್ವ ಪ್ರಕಾರದ ಚಿಂತೆಯಿಂದ ಮುಕ್ತನಾಗಿ ಬ್ರಹ್ಮ ತಂದೆಯ ಸಮಾನ ನಿಶ್ಚಿಂತ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಸೂಕ್ಷ್ಮ ದೇವತೆಯಾದ ನಾನು ಬ್ರಹ್ಮ ತಂದೆಯ ಚೆಹರೆಯಲ್ಲಿ ನಿರ್ಮೋಹಿ ಸ್ಥಿತಿಯನ್ನು ನೋಡುತ್ತಿದ್ದೇನೆ. ಬ್ರಹ್ಮ ತಂದೆ ಸಂಪೂರ್ಣ ನಷ್ಟಮೋಹಿ ಆಗಿದ್ದಾರೆ. ಬ್ರಹ್ಮ ತಂದೆಗೆ ಯಾರ ಮೇಲೂ ಮೋಹ ಇಲ್ಲ. ಬ್ರಹ್ಮ ತಂದೆಯನ್ನೇ ಅನುಕರಣೆ ಮಾಡಿ ಬ್ರಹ್ಮ ತಂದೆಯ ಸಮಾನ ನಾನೀಗ ನಷ್ಟಮೋಹಿ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕಾಗಿದೆ. ಬ್ರಹ್ಮ ತಂದೆ ದೇಹದ ಜಗತ್ತು ದೇಹದ ಸಂಬಂಧಗಳ ಮೋಹದಿಂದ ಮುಕ್ತ ಆಗಿ ನಿರ್ಮೋಹಿ ಸ್ಥಿತಿಯಲ್ಲಿ ಸ್ಥಿತಾದರು. ಬ್ರಹ್ಮ ತಂದೆ ಸದಾ
ಪ್ರೀತಿಯ ಸಾಗರನಾದ ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ತಲ್ಲೀನರಾಗಿ ಜಗತ್ತಿನಿಂದ ನಿರ್ಮೋಹಿಯಾದರು. ಆತ್ಮ ಜ್ಯೋತಿಯಾದ ನಾನು ಪ್ರೀತಿಯ ಸಾಗರನಾದ ಪರಮಾತ್ಮ ತಂದೆಯನ್ನು ಬ್ರಹ್ಮ ತಂದೆಯ ಭ್ರುಕುಟಿಯ ಮಧ್ಯದಲ್ಲಿ ನೋಡುತ್ತಿದ್ದೇನೆ. ಪ್ರೀತಿಯ ಸಾಗರನ ಪ್ರೀತಿಯ ದೃಷ್ಟಿ ನನ್ನ ಮೇಲೆ ಬೀಳುತ್ತಾ ಇದೆ. ಪರಮಾತ್ಮ ತಂದೆಯ ದೃಷ್ಟಿಯಿಂದ ಅನಂತ ಪ್ರೀತಿಯ ಕಿರಣಗಳನ್ನು ಸೂಕ್ಷ್ಮ ದೇವತೆಯಾದ ನಾನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೇನೆ. ಪ್ರೀತಿಯ ಸಾಗರನ ಪ್ರೀತಿಯ ಬಾಹುಗಳಲ್ಲಿ ಸಮಾವೇಶ ಆಗಿ ಪರಮಾತ್ಮ ತಂದೆಯ ಅಪಾರ ಪ್ರೀತಿಯನ್ನು ಪಡೆದು ಪ್ರೀತಿಯ ಸಾಗರನ ಪ್ರೀತಿಯ ಕಿರಣಗಳಲ್ಲಿ ತಲ್ಲೀನ ಆಗಿ ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ಸಮಾವೇಶ ಆಗಿರುವ ನಾನು ದೇಹದ ಜಗತ್ತು ದೇಹದ ಸಂಬಂಧಿಗಳ ಮೋಹದಿಂದ ಮುಕ್ತನಾಗಿ ಬ್ರಹ್ಮ ತಂದೆಯ ಸಮಾನ ನಷ್ಟಮೋಹಿಯಾಗಿದ್ದೇನೆ. ಪರಮಾತ್ಮ ತಂದೆಯ ಪ್ರೀತಿ ಜಗತ್ತನ್ನೇ ಮರೆಸುವಂತಹ ಪ್ರೀತಿಯಾಗಿದೆ. ಪರಮಾತ್ಮನ ಪ್ರೀತಿಯ ಆಕರ್ಷಣೆಗೆ ಆಕರ್ಷಿತನಾಗಿರುವ ನಾನು ಜಗತ್ತಿನ ಮೋಹದಿಂದ ಮುಕ್ತಾಗಿ ಬ್ರಹ್ಮ ತಂದೆಯ ಸಮಾನ ನಿರ್ಮೋಹಿಯಾಗಿದ್ದೇನೆ. ಪರಮಾತ್ಮ ತಂದೆಯ ದೃಷ್ಟಿಯಿಂದ ಅನಂತ ಶಕ್ತಿಯ ಕಿರಣಗಳನ್ನು ಪಡೆದು ಸರ್ವಶಕ್ತಿವಂತನ ಶಕ್ತಿಯ ಕಿರಣದಿಂದ ಪ್ರಕಟ ಆಗುತ್ತಿರುವ ಯೋಗದ ಜ್ವಾಲೆಯಲ್ಲಿ ಸ್ವಯಂನ ಜೀವನದ ಜನ್ಮ ಜನ್ಮಾಂತರದ ಪಾಪವನ್ನು ಸುಟ್ಟು ಪಾಪದಿಂದ ಮುಕ್ತ ಆಗಿರುವ ಶಕ್ತಿ ಸ್ವರೂಪ ಆತ್ಮನಾದ ನಾನು
ಬ್ರಹ್ಮ ತಂದೆಯನ್ನೇ ಅನುಕರಣೆ ಮಾಡಿ. ಬ್ರಹ್ಮ ತಂದೆಯ ಸಮಾನ ಸಂಪೂರ್ಣ ಸೂಕ್ಷ್ಮ ದೇವತೆ ಆಗಿದ್ದೇನೆ. ಬ್ರಹ್ಮ ತಂದೆಯ ಸಮಾನ ಪವಿತ್ರತೆಯ ಪ್ರಕಾಶದಿಂದ ಹೊಳೆಯುತ್ತಿರುವ ಅವ್ಯಕ್ತ ವತನದ ನಿವಾಸಿ ಸಂಪೂರ್ಣ ಸ್ಥಿತಿಯಲ್ಲಿ ಸ್ಥಿತಾಗಿರುವ ಸೂಕ್ಷ್ಮ ದೇವತೆ ನಾನಾಗಿದ್ದೇನೆ. ಓಂ ಶಾಂತಿ.